ವಿಶ್ವಕಪ್ಗೆ ಬಲಿಷ್ಠ ಭಾರತ ತಂಡ. ತಂಡದ ಪಟ್ಟಿ ಈಗ ಬಿಡುಗಡೆಯಾಗಿದೆ. 19 ಆಟಗಾರರ ಬಲಿಷ್ಠ ಭಾರತ ತಂಡದ ಪಟ್ಟಿ ಪ್ರಕಟವಾಗಿರುವಂಥದ್ದು. ಹದಿನೈದು ಸದಸ್ಯರ ಜೊತೆ ನಾಲ್ವರು ಮೀಸಲು ಆಟಗಾರರ ಆಯ್ಕೆಯಾಗಿದೆ. ಕನ್ನಡಿಗ ಕೆಎಲ್ ರಾಹುಲ್ಗೆ ಸ್ಥಾನ ಇಲ್ಲ. ಅದರ ಜೊತೆಗೆ ಶ್ರೇಯಸ್ ಅಯ್ಯರ್ಗೂ ಕೂಡ ತಂಡದಲ್ಲಿಲ್ಲ ಸ್ಥಾನ. ಭಾರತ ತಂಡ ಮುನ್ನಡೆಸುತ್ತಿದ್ದಾರೆ ರೋಹಿತ್ ಶರ್ಮಾ. ಉಪನಾಯಕನಾಗಿ ಹಾರ್ದಿಕ್ ಪಾಂಡ್ಯ ಆಯ್ಕೆಯಾಗಿದ್ದಾರೆ. ಐಪಿಎಲ್ನಲ್ಲಿ ಭರ್ಜರಿ ಪ್ರದರ್ಶನ ನೀಡಿದಂತಹ ಶಿವಂಗೂ ಕೂಡ ಸ್ಥಾನವನ್ನು ನೀಡಲಾಗಿದೆ. ಯುಎಸ್ಎ ವೆಸ್ಟ್ ಇಂಡೀಸ್ನಲ್ಲಿ ನಡೆಯಲಿರುವಂತಹ ಟಿ20 ವಿಶ್ವಕಪ್ ಇದು. ಕೋಟ್ಯಾಂತರ ಭಾರತೀಯ ಕ್ರಿಕೆಟ್ ಅಭಿಮಾನಿಗಳು ಕಾತುರದಿಂದ ಕಾಯ್ತಾ ಇದ್ದಂತಹ ಟಿ20 ವಿಶ್ವಕಪ್ 2024 ಟೀಂ ಇಂಡಿಯಾ ತಂಡವನ್ನ ಕೊನೆಗೂ ಕೂಡ ಬಿಸಿಸಿಐ ಪ್ರಕಟಗೊಳಿಸಿದೆ. ಬಲಿಷ್ಠ ತಂಡವನ್ನೇ ವೆಸ್ಟ್ ಇಂಡೀಸ್ಗೆ ಕಳಿಸ್ತಾ ಇದೆ ಐಸಿಸಿ. ಟಿ20 ವಿಶ್ವಕಪ್ ಭಾರತ ತಂಡವನ್ನ ಕೊನೆಗೂ ಈಗ ಪ್ರಕಟಿಸಿರುವಂಥದ್ದು. ಟೀಂ ಇಂಡಿಯಾವನ್ನ ಆಯ್ಕೆ ಮಾಡಿ ಅಲ್ಲಿ ಸಾಕಷ್ಟು ಜನರು ಕಾತುರದಿಂದ ಕಾಯ್ತಾ ಇದ್ರು. ಕೋಟಿ ಕೋಟಿ ಅಭಿಮಾನಿಗಳ ಕಣ್ಣು ನೆಟ್ಟಿತ್ತು ಯಾರ್ಯಾರು ಆಯ್ಕೆ ಆಗ್ತಾರೆ ಅಂತ. ವೆಸ್ಟ್ ಇಂಡೀಸ್, ಅಮೆರಿಕ ಮತ್ತು ವೆಸ್ಟ್ ಇಂಡೀಸ್ ಕ್ರಿಕೆಟ್ ಮಂಡಳಿ June 1-29 ಕೂಡ ಈ ಒಂದು ಆಟ ನಡೆಸಲಿದೆ. ಈ ಪ್ರದರ್ಶನದ ಮೇಲೆ ಯಾರ್ಯಾರು ಆಯ್ಕೆ ಆಗಬಹುದು ಅನ್ನುವಂಥದ್ದು ಕೂಡ ಒಂದು ಕಣ್ಣಿಡಲಾಗಿತ್ತು. ಟಿ20 ಮಾದರಿಗೆ ಸೆಟ್ ಆಗುವಂತಹ ಫಾರ್ಮ್ನಲ್ಲಿ 15 ಜನರ ಬಲಿಷ್ಠ ಆಟಗಾರರ ಪಟ್ಟಿಯನ್ನ ಅಂತಿಮವಾಗಿ ಪ್ರಕಟ ಮಾಡಿರುವಂಥದ್ದು. ಈಗಾಗಲೇ ಸಂಜು ನಮ್ಸನ್ ಹಾಗೂ ರಿಷಭ್ ಪಂತ್ರನ್ನ ಕೂಡ ಆಯ್ಕೆ ಮಾಡಲಾಗಿದೆ. ಅಚ್ಚರಿ ಎಂಬಂತೆ ಕೆಎಲ್ ರಾಹುಲ್, ಇಶನ್ ಕಿಶನ್ ಹಾಗೆ ಶ್ರೇಯಸ್ ಅಯ್ಯರನ್ನ ಕೈ ಬಿಡಲಾಗಿರುವಂಥದ್ದು. ಎಸ್ ಈ ಬಗ್ಗೆ ಮತ್ತಷ್ಟು ಅಪ್ಡೇಟ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವೆಂಕಟೇಶ್ ಸಂಪರ್ಕದಲ್ಲಿದ್ದಾರೆ. ವೆಂಕಟೇಶ್, ಕೋಟ್ಯಾಂತರ ಭಾರತೀಯ ಕ್ರಿಕೆಟ್ ಅಭಿಮಾನಿಗಳು ಕಾತುರದಿಂದ ಕಾಯ್ತಾ ಇದ್ದಂತಹ ಟಿ20 ವಿಶ್ವಕಪ್ ವಿಚಾರವಾಗಿ ಕೂಡ ಈಗ ಅಂತೂ ಇಂತೂ ಫೈನಲಿ ಪಟ್ಟಿ ಪ್ರಕಟವಾಗಿದೆ. ಆದ್ರೆ ಅಚ್ಚರಿಯಾಗಿ ಕೆಲವೊಂದಿಷ್ಟು ಜನರ ಹೆಸರನ್ನ ಕೂಡ ಕೈ ಬಿಡಲಾಗಿರುವಂತದ್ದು, ಈ ಬಗ್ಗೆ ಅಪ್ಡೇಟ್ ಕೊಡೋದಾದ್ರೆ. ಪವಿತ್ರ ಏನಂತ ಹೇಳಿದ್ರೆ ರೂಪ ಏನಂತ ಹೇಳಿದ್ರೆ 2024 ಒಂದು ಪ್ರತಿಷ್ಠಿತ ಟಿ20 ಕ್ರಿಕೆಟ್ ವರ್ಲ್ಡ್ ಕಪ್ಗೆ ಈಗಾಗಲೇ ಕೂಡ ತಂಡಗಳು ಸಾಕಷ್ಟು ಒಂದು ಪ್ರಕಟವಾಗಿರುವಂತಹದ್ದು. ನಿನ್ನೆ ಕೂಡ ಒಂದು ದಕ್ಷಿಣ ಆಫ್ರಿಕಾ ಮತ್ತು ನ್ಯೂಜಿಲೆಂಡ್ ತಂಡಗಳನ್ನ ಈಗಾಗಲೇ ಪ್ರಕಟ ಮಾಡಿರುವಂತೆ ಇವತ್ತು ಕೊನೆ ದಿನ ಆಗಿರೋದ್ರಿಂದ ಐಸಿಸಿ ಕೂಡ ಒಂದು ಡೆಡ್ ಲೈನ್ ನೀಡಿತ್ತು. ಈ ಹಿನ್ನೆಲೆಯಲ್ಲಿ ಭಾರತದ ತಂಡವನ್ನು ಕೂಡ ಅನೌನ್ಸ್ ಮಾಡಿರುವಂತದ್ದು. ಎಂದಿನಂತೆ ರೋಹಿತ್ ಶರ್ಮಾ ಅವರಿಗೆ ನಾಯಕತ್ವದ ಜವಾಬ್ದಾರಿಯನ್ನು ಕೊಟ್ಟರೆ ಹಾರ್ದಿಕ್ ಪಾಂಡ್ಯ ಅವರನ್ನ ವೈಸ್ ಕ್ಯಾಪ್ಟನ್ ಆಗಿ ಅನೌನ್ಸ್ ಮಾಡಲಾಗಿದೆ. ಇನ್ನು ಅನುಭವಿ ಆಟಗಾರ ವಿರಾಟ್ ಕೊಹ್ಲಿ ಸೇರಿದಂತೆ ಇನ್ನು ಐಪಿಎಲ್ ನಲ್ಲಿ ಸಾಕಷ್ಟು ಉತ್ತಮ ಪ್ರದರ್ಶನ ನೀಡುತ್ತಿರುವಂತಹ ಆಟಗಾರರಾಗಿರುವಂತಹ ರಿಷಭ್ ಪಂತ್ ಆಗಿರಬಹುದು, ಹಾಗೆ ಅಕ್ಷರ್ ಪಟೇಲ್ ಆಗಿರ್ಬಹುದು, ರವೀಂದ್ರ ಜಡೇಜಾ ಆಗಿರಬಹುದು, ಈಗ ಇನ್ನು ರಿಸರ್ವ್ ಪ್ಲೇಯರ್ ಆಗಿ ಶುಭ್ಮನ್ ಗಿಲ್ ಹಾಗೂ ರಿಂಕು ಸಿಂಗ್, ಖಲೀಲ್ ಅಹಮದ್, ಅರ್ಷದೀಪ್ ಖಾನ್ ಸೇರಿದಂತೆ ಎಲ್ಲ 17 ಆಟಗಾರರನ್ನ ಈಗಾಗಲೇ ಒಂದು ಟೀಮ್ ಸೆಲೆಕ್ಟ್ ಕೂಡ ಮಾಡಿರುವಂತದ್ದು. ಸ್ಪಿನ್ನರ್ ಗಳ ವಿಭಾಗದಲ್ಲಿ ಯಜೇಂದ್ರ ಚಹಲ್ ಹಾಗೂ ರವೀಂದ್ರ ಜಡೇಜಾ, ಕುಲ್ದೀಪ್ ಯಾದವ್, ಅಕ್ಷರ್ ಪಟೇಲ್ ಇದ್ರೆ, ಇನ್ನು ಆಲ್ರೌಂಡರ್ ಗಳ ಕೋಟಾದಲ್ಲೂ ಕೂಡ ಹಾರ್ದಿಕ್ ಪಾಂಡ್ಯ ಹಾಗೂ ರವೀಂದ್ರ ಜಡೇಜಾ, ಈ ಅಕ್ಷರ್ ಪಟೇಲ್ ಗಳನ್ನು ಕೂಡ ಆಯ್ಕೆ ಮಾಡಲಾಗಿರುವಂತದ್ದು. ಬ್ಯಾಟಿಂಗ್ ಟೀಮ್ ನಲ್ಲೂ ಕೂಡ ಸಾಕಷ್ಟು ಒಂದು ಬಲಿಷ್ಠವಾಗಿರುವಂತಹ ತಂಡವನ್ನ ಈ ಬಾರಿ ಅಳೆದು ತೂಗಿ ಒಂದು ಸೆಲೆಕ್ಟ್ ಅನ್ನ ಮಾಡಿರುವಂತದ್ದು. ಆದ್ರೆ ನೀವು ಹೇಳಿದಂಗೆ ಕನ್ನಡಿಗ ಕೆಎಲ್ ರಾಹುಲ್ ಅವರನ್ನ ಈ ಬಾರಿ ತಂಡಕ್ಕೆ ಆಯ್ಕೆ ಮಾಡಲಿಲ್ಲ. ಕಳೆದ 2 ಟೂರ್ನಮೆಂಟ್ ಗಳಲ್ಲೂ ಕೂಡ ಸಾಕಷ್ಟು ಒಳ್ಳೆಯ ಪ್ರದರ್ಶನವನ್ನು ಕೂಡ ಕೊಟ್ಟಿದ್ರು ಸಹ, ಆದ್ರೆ ಐಪಿಎಲ್ ನಲ್ಲಿ ಹೇಳಿಕೊಳ್ಳುವಂತಹ ಒಂದು ಪ್ರದರ್ಶನ ಬರದೇ ಇದ್ರು ಕೂಡ ಲಕ್ನಾ ಸೂಪರ್ ಜೈಂಟ್ಸ್ ತಂಡವನ್ನ ಮುನ್ನಡೆಸುತ್ತಿರುವಂತಹ ಆಟಗಾರ ಕೆಎಲ್ ರಾಹುಲ್ ಅವರಿಗೆ ಈ ಬಾರಿ ತಂಡದಲ್ಲಿ ಸ್ಥಾನ ಸಿಗದೆ ಇರೋದು ಒಂದು ರೀತಿ ಅಚ್ಚರಿ ಅಂತಾನೆ ಹೇಳ್ಬೋದು. ಇನ್ನು ವಿಕೆಟ್ ಕೀಪರ್ ವಿಭಾಗದಲ್ಲಿ ಸಂಜು ಸ್ಯಾಮ್ಸನ್ ಹಾಗೂ ರಿಷಭ್ ಪಂತ್ ಅವರನ್ನ ಆಯ್ಕೆ ಮಾಡಿರುವಂತದ್ದು. ಅಂದ್ರೆ ಸಂಜು ಸ್ಯಾಮ್ಸನ್ ಒಂದು ರೀತಿಯ ನತದೃಷ್ಟ ಆಟಗಾರ ಅಂತ ಹೇಳಿದ ತಪ್ಪಾಗಲಾರದು ರೂಪ, ಯಾಕಂದ್ರೆ ಸಾಕಷ್ಟು ಟೂರ್ನಮೆಂಟ್ ಗಳಲ್ಲೂ ಕೂಡ ಅವರನ್ನ ಆಯ್ಕೆ ಮಾಡಲಾಗಿತ್ತು. ಜೊತೆಗೆ ಅವರನ್ನ ಬೆಂಚ್ ಕಾಯಿಸುವ ಆಟಗಾರರೇ ಆಗಿ ಉಳಿದಿದ್ರು. ಕಳೆದ ಒಂದು ಟೂರ್ನಮೆಂಟ್ ನಲ್ಲೂ ಕೂಡ ಒಂದು ಒಳ್ಳೆಯ ಪ್ರದರ್ಶನ ನೀಡಿ ಒಂದು ಶತಕವನ್ನು ಕೂಡ ಗಳಿಸಿದ್ರು ಕೊನೆಯ 2 ಪಂದ್ಯಗಳಲ್ಲಿ. ತದನಂತರ ಏನು ಒಂದು ಅಪಘಾತದ ನಂತರ ರಿಷಭ್ ಪಂತ್ ಅವರು ಈ ಒಂದು ಹಿನ್ನೆಲೆ ಒಂದು ಸಮತೋಲನವಾದಂತಹ ತಂಡವನ್ನು ಕೂಡ ಈಗಾಗಲೇ ಏನು ಬಿಸಿಸಿಐ ಒಂದು ಪ್ರಕಟಣ ಮಾಡಿದೆ. ಯುಎಸ್ ಮತ್ತು ವೆಸ್ಟ್ ಇಂಡೀಸ್ ನಲ್ಲಿ ನಡೆಯಲಿರುವಂತಹ ಈ ಒಂದು ಕ್ರಿಕೆಟ್ ಟೂರ್ನಿ ಸಾಕಷ್ಟು ಕುತೂಹಲ ಮೂಡಿಸಿದೆ. ಜೊತೆಗೆ ಈ ಒಂದು ಟೂರ್ನಮೆಂಟ್ ರೋಹಿತ್ ಶರ್ಮಾ ಹಾಗೂ ವಿರಾಟ್ ಕೊಹ್ಲಿಗೆ ಕಡೆಯ ಟೂರ್ನಮೆಂಟ್ ಅಂತ ಹೇಳಿ ಕೂಡ ಹೇಳಲಾಗ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಭವಿಷ್ಯದ ತಂಡವನ್ನ ರೂಪಿಸಬೇಕಾದ ಹಿನ್ನೆಲೆಯಲ್ಲಿ ಟೀಂ ಇಂಡಿಯಾ ಕೂಡ ಒಂದಷ್ಟು ಒಳ್ಳೆಯ
ಆಟಗಾರರಿಗೆ ಕೂಡ ಮಣೆ ಹಾಕಿರುವಂತದ್ದು. ಇನ್ನು ಓಪನಿಂಗ್ ಗಳಾಗಿ ರೋಹಿತ್ ಶರ್ಮಾ ಜೊತೆ ಯಶಸ್ವಿ ಜೈಸ್ವಾಲ್ ಅವರು ಕೂಡ ಕಣಕ್ಕಿಳಿಯುವ ಸಾಧ್ಯತೆ ಹೆಚ್ಚಾಗಿರೋದ್ರಿಂದ ಶುಭ್ಮನ್ ಗಿಲ್ ಅವ್ರನ್ನ ರಿಸರ್ವ್ ಪ್ಲೇಯರ್ ಆಗಿ ಇಟ್ಟಿರುವುದಂದ್ರೆ 2019 ಈ ಟೂರ್ನಮೆಂಟ್ ನಲ್ಲಿ ಕೂಡ ಶುಭ್ಮನ್ ಗಿಲ್ ಹೇಳಿಕೊಳ್ಳುವಂತಹ ಒಂದು ಪ್ರದರ್ಶನವನ್ನು ನೀಡದೇ ಇದ್ರು ಕೂಡ ಸೊ ಇತ್ತೀಚಿನ ಕಳೆದ ಕೆಲವು ದಿನಗಳಿಂದ ಕೂಡ ಐಪಿಎಲ್ ಸೇರಿದಂತೆ ಒಂದು T20 ವರ್ಲ್ಡ್ T20 ಟೂರ್ನಮೆಂಟ್ ಗಳಲ್ಲೂ ಕೂಡ ಯಶಸ್ವಿ ಜೈಸ್ವಾಲ್ ಒಂದು ಒಳ್ಳೆಯ ಆಧಾರ ಸ್ತಂಭ ಆಗಿರೋದು. ಬ್ಯಾಟಿಂಗ್ ವಿಭಾಗಕ್ಕೆ ಟೀಂ ಇಂಡಿಯಾಗೆ ಒಂದು ನೆಮ್ಮದಿಯ ವಿಚಾರ. ಓಕೆ ವೆಂಕಟೇಶ್, ಥ್ಯಾಂಕ್ ಯು ನಿಮ್ಮೆಲ್ಲ ಮಾಹಿತಿಗಾಗಿ.